ಅಶ್ವವೇಗ 24x7 ಚಾನೆಲ್ಗೆ ಸ್ವಾಗತ. ನಾನು ರೇಣುಕಾ ಸುರೇಶ್. ಅರಸಿಕೆರೆಯ ಶಾಂತಮ್ಮ ಕಣ್ಣನ್ ಅವರ 5ನೇ ಪುತ್ರ ಕ್ಯಾಪ್ಟನ್ ದಾಮೋದರ್ 28 ವರ್ಷಗಳ ಕಾಲ ಭಾರತೀಯ ಸೇನಾಪಡೆಯಲ್ಲಿ ಸೇವೆ ಸಲ್ಲಿಸಿ ಇಂದು ಅರಸಿಕೆರೆಗೆ ಆಗಮಿಸಿದಾಗ ಅರಸಿಕೆರೆ ಮಹಾಜನತೆಯ ಪರವಾಗಿ ಹಾಗೂ ಸ್ನೇಹಿತರ ಪರವಾಗಿ ಮತ್ತು ನಿವೃತ್ತ ಯೋಧರ ಪರವಾಗಿ ಅದ್ಧೂರಿ ಸ್ವಾಗತವನ್ನು ಏರ್ಪಡಿಸಲಾಗಿತ್ತು. 1994 ವೆಲ್ಲಿಂಗ್ಟನ್ ತಮಿಳುನಾಡು, ಜಮ್ಮು ಕಾಶ್ಮೀರ, ಮಣಿಪುರ, ರಾಜಸ್ಥಾನ, ಜಾರ್ಖಂಡ್, ಕೇರಳ, ತಿರುವನಂತಪುರ, ಬೆಳಗಾವಿ, ಕರ್ನಾಟಕ, ದಕ್ಷಿಣ ಆಫ್ರಿಕಾ, ಅಸ್ಸಾಂ, ಹಿಮಾಚಲ ಪ್ರದೇಶ, ಹೀಗೆ ದೇಶದ ನಾನಾ ಭಾಗದಲ್ಲಿ ಕರ್ತವ್ಯ ನಿರ್ವಹಿಸಿ ಈ ದೇಶದ ಹೆಮ್ಮೆಯ ಪುತ್ರರಾಗಿ ತಮ್ಮ ಹುಟ್ಟೂರಿಗೆ ಬಂದಾಗ ಹೃದಯ ಸ್ಪರ್ಶಿ ಸ್ವಾಗತವನ್ನು ತಮ್ಮ ಮನದಾಳದ ಮಾತಿನಿಂದ ನುಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮಾಂತರ ವೃತ್ತ ನಿರೀಕ್ಷಕ ರಾಘವೇಂದ್ರ, ಇಂತಹ ದೇಶಭಕ್ತನನ್ನು ಪಡೆದಂತಹ ಅರಸಿಕೆರೆ ತಾಲೂಕು ಧನ್ಯ, ಅವರ ಮಾತಾಪಿತೃಗಳು ಧನ್ಯ, ಅವರ ಸ್ನೇಹಿತ ವರ್ಗವು ಧನ್ಯ, ಹಾಗೆ ಇವರ ಸೇವಾವಧಿಯಲ್ಲಿ ಮಾಡಿರುವ ಕರ್ತವ್ಯದ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ ಅವರು ಅರಸಿಕೆರೆಯಲ್ಲಿ ಹೆಚ್ಚು ಹೆಚ್ಚು ದೇಶಭಕ್ತರು ಸೇನಾಪಡೆಗೆ ಸೇರಬೇಕು, ಇದಕ್ಕೆ ನಮ್ಮ ಸಹಾಯ ಸಹಕಾರ ಸದಾ ಇರುತ್ತದೆ ಎಂದು ಹೇಳಿ ತಮ್ಮ ಕಂಠದಿಂದ ಬೋಲೋ ಭಾರತ್ ಮಾತಾ ಕಿ ಜೈ ಎಂದು ಹರ್ಷೋದ್ಗಾರವನ್ನು ನುಡಿದರು. ಇದೇ ಸಂದರ್ಭದಲ್ಲಿ ಸೈನಿಕ ಸಮನ್ವಯ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು, ನಿವೃತ್ತ ಯೋಧರು ಹಾಗೂ ಅವರ ಬಾಲ್ಯದ ಗೆಳೆಯರಾದ ಹರ್ಷ, ಶ್ರೀರಾಮ, ವಿಜಯ್, ಅಮೃತ್ ಹಾಜರಿದ್ದರು. ಇದು ಈ ಕ್ಷಣದ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಅಶ್ವವೇಗ 24x7.